ಅದ್ಯಾರ್ದು ನೆಕ್ಸ್ಟ್ ಬಂದಿದ್ದೀರಾ? ಮನೆ ಹೋಗಿ ಬಲ್ತಲ್ಲಿ ತಿಂತೇವೆ. ವಿಶಾಲ ಫೋನ್ ಅಲ್ಲಾಡ. ಟಚ್ ಆಗಲ್ಲ ಎಲ್ಲೂ ಅಂತ ಕಡೆ. ಯಾರದ ಸಿಕ್ಕಾಕೊಂಡ್ರೆ ಹೋದ್ರೆ ಹೋಯ್ತು, ತೆಗಿಬೇಕಾದ್ರೆ ಎಲ್ಲ ಬಂದ್ಬಿಡೋದು ಅಷ್ಟೇ. ಇವಾಗ ನೀನೇನು ಮಾತಾಡ್ತಾರ? ನಾನೇನು ಮಾತಾಡ್ತೀನಿ. ಇನ್ನ ಟ್ರಾಫಿಕ್ ಆಯ್ತಲ್ಲ ನಿಶಿ ನಮ್ಮ ರೋಡು. ಡಿ ಮಾರ್ಟು ಡೈಲಿ ಆಗ್ತಾನೆ ಲೈಟಿಂಗ್ಸು. ದೀಪಾವಳಿ ಅವನು ಇವಾಗ ಏನಪ್ಪ ಟಾಪ್ ಲಿಸ್ಟ್ ಅಲ್ಲ ಅವನೇ. ಸೇಲ್ಸ್ ಹಂಗೆ.
ಚಾರ್ಜಿಂಗ್ ಹಾಕಕ್ಕೆ ಆಯ್ತಾಯ್ತು ಮರ್ತೋದೆ ಆಯ್ತು ಥಲ್ದಂಗ್ ಬೇಡ ವಿಡಿಯೋ ಮಾಡ್ತಿದ್ದೆ ವಿಡಿಯೋ ಸಾಕು ಬಿಡು ಮದು ಏ ಇರೋ ಯಾಕೋ ಅದ ನಾಯಿ ಅದ್ರ ತಕ್ಕೋಬಿಟ್ಟೈತೆ ಏ ಶಿಷ್ಯ ಏ ಪ್ರಜೆ ಎಸ್ ಇವನೆಲ್ಲೋ ಇವನು ನಿಮ್ ಸಿ ಎಂ ಮೊಮ್ಮಗ್ನು ಕಾಣಿಸ್ತಾನೆ ಇಲ್ಲ ಇಲ್ಲಪ್ಪ ಸ್ವಲ್ಪ ವಿಡಿಯೋ ಆಗ್ತಾ ಇದೆ ಯಾಕೋ ಸ್ವಲ್ಪ ತಿಕ್ಕ ಮುಚ್ಚಕ್ಕಿಟ್ಟ ಮೊನ್ನೆ ಹ್ಯಾಂಡ್ ಲಾಕ್ ಅಂತೀರ ಬಂದಲ್ಲ ವಿಶಾಲ್ದ ವಿಶಾಲ್ ಇಳ್ಕೊಂಬಿಡ